ಕೆಲವರು ಗೊರಕೆ ಹೊಡೆಯುವುದೇಕೆ ಅಂತ ಈ ಒಂದು ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಕೆಲವು ಜನರು ನಿದ್ರಿಸುವಾಗ ಜೋರಾಗಿ ಗೊರಕೆ ಹೊಡೆಯುತ್ತಾರೆ. ಗೊರಕೆ ಹೊಡೆಯುವಾಗ ಅವರು ಬಾಯಿ ಬಿಟ್ಟಿರುತ್ತಾರೆ. ಆದ್ದರಿಂದ ಅವರು ಉಸಿರಾಡುವಾಗ ಒಂದು ವಿಚಿತ್ರ ಶಬ್ದ ಉಂಟಾಗುತ್ತದೆ. ಇದನ್ನು ನಾವು ಗೊರಕೆ ಅಂತ ಕರಿತೀವಿ. ನಾವು ಮೂಗಿನಿಂದ ಉಸಿರಾಡುತ್ತೇವೆ. ಆದರೆ ಕೆಲವು ಜನರಿಗೆ ಕಾರಣಾಂತರಗಳಿಂದ ಮೂಗು ಕಟ್ಟಿ ಅವರ ಬಾಯಿಯ ಮೂಲಕ ಉಸಿರಾಡುತ್ತಾರೆ. ಅಂಥವರು ಮಾತ್ರ ನಿದ್ರೆ ಮಾಡುವಾಗ ಗೊರಕೆ ಹೊಡೆಯುತ್ತಾರೆ. ಬಾಯಿ ಮೂಲಕ ಉಸಿರಾಡುವಾಗ ಹೊರಬರುವ ಗಾಳಿ ನಮ್ಮ ಬಾಯಿಯೊಳಗಿರುವ ಅಂಗುಳ ತುಡಿದಾಡುವಂತೆ ಮಾಡುತ್ತದೆ. ನಮ್ಮ ಅಂಗುಳ ಹಿಂದಕ್ಕೆ ಮುಂದಕ್ಕೆ ತುಡಿದಾಡುವಾಗ ಉಂಟಾಗುವ ಒಂದು ವಿಚಿತ್ರ ಶಬ್ದವೇ ಗೊರಕೆ. ಅನೇಕ ಬಾರಿ ಈ ಶಬ್ದದಿಂದ ನಮ್ಮ ತುಟಿ, ಕೆನ್ನೆಗಳು ಹಾಗೂ ಹೊಳ್ಳೆಗಳನ್ನು ಕಂಪಿಸುತ್ತವೆ. ಆಗ ಇನ್ನೂ ಹೆಚ್ಚಿನ ಶಬ್ದ ಉಂಟಾಗುತ್ತದೆ. ನಾವು ಎಚ್ಚರವಿದ್ದಾಗ ಅಂಗುಳ ಬಿಗಿಯಾಗಿರುತ್ತದೆ. ಆದ್ದರಿಂದ ಯಾವುದೇ ಶಬ್ದ ಬರುವುದಿಲ್ಲ. ಮಲಗುವುದಕ್ಕೆ ಮುಂಚೆ ನಾವು ಮೂಗು ಮತ್ತು ಬಾಯಿಯನ್ನು ಚೆನ್ನಾಗಿ ತೊಳೆದುಕೊಂಡರೆ ಸ್ವಲ್ಪ ಮಟ್ಟಿಗೆ ಗೊರಕೆಯನ್ನು ಹತೋಟಿಯಲ್ಲಿಡಬಹುದು. ಹಾಗೆ ಮಾಡುವುದರಿಂದ ಬಾಯಿಗಿಂತ ಮೂಗಿನ ಮೂಲಕ ಉಸಿರಾಡುವ ಸಾಧ್ಯತೆ ಹೆಚ್ಚು. ಈ ಅಭ್ಯಾಸ ಮೂಗಿನ ಮೂಲಕ ಉಸಿರಾಡುವುದಕ್ಕೆ ಸಹಾಯ ಮಾಡಿ ಗೊರಕೆ ಹೊಡೆಯುವ ಸಾಧ್ಯತೆಯನ್ನು ಕಡಿಮೆ ಮಾಡುತ್ತದೆ. ಬಾಯಿಯ ಮೂಲಕ ಉಸಿರಾಡುವುದು ಆರೋಗ್ಯಕ್ಕೆ ಹಾನಿಕರ. ಇದರಿಂದ ಅನೇಕ ರೋಗಾಣುಗಳು ನೇರವಾಗಿ ನಮ್ಮ ಬಾಯಿಯ ಒಳಗೆ ಹೋಗುತ್ತದೆ. ಇದರ ಪರಿಣಾಮವಾಗಿ ರೋಗ ಬರುವ ಸಂಭವ ಉಂಟು. ಮೂಗಿನ ಮೂಲಕ ಉಸಿರಾಡಿದರೆ ಮೂಗಿನೊಳಗಿರುವ ಕೂದಲುಗಳು ರೋಗಾಣುಗಳಿಗೆ ನಮ್ಮ ದೇಹದಲ್ಲಿ ಪ್ರವೇಶಿಸಲು ಅವಕಾಶವನ್ನೇ ಕೊಡುವುದಿಲ್ಲ. ಆದ್ದರಿಂದ ಮೂಗಿನಿಂದಲೇ ಉಸಿರಾಡುವುದು ಅಭ್ಯಾಸ ಒಳ್ಳೆಯದು. ಈ ಅಭ್ಯಾಸವನ್ನು ನಾವು ಬೆಳೆಸ್ಕೋಬೇಕು.